येड्युरप्पा यांनी केली पूरग्रस्त भागांची पाहणी। मुख्यमंत्री येड्युरप्पा यांनी रविवारी सकाळी बेळगाव जिल्ह्यातील संकेश्वर आणि निपाणी येथील पूरग्रस्त भागांची पाहणी केली आणि पंचनामे करून नुकसान भरपाई दिली जाईल असे आश्वासन दिले। संकेश्वर भागात गेल्या आठवडाभर पाऊस सुरू असलेल्या पावसाने हिरण्यकेशी नदी पात्रातील अनेक ठिकाणी पूर आला आहे। मुख्यमंत्र्यांनी पाहणी करून पूरग्रस्तांकडून तक्रारी स्वीकारल्या। महाराष्ट्रात सुरू असलेल्या पावसाने हिरण्यकेशी, वेदगंगा, कृष्णा, घटप्रभा, मलप्रभा नद्यांना आणि बेळगाव जवळील बल्लाळी नाल्याला पूर आला असून सगळी धरणे तुडुंब झाली आहेत। संकेश्वर येथील मोठगल्ली, कुंभार भागांची पाहणी करत आश्रय केंद्रांना भेट देत पीडितांच्या समस्या जाणून घेतल्या। संकेश्वर येथील पूरग्रस्त पुनर्वसन करण्यासाठी 50 एकर जमिनीची गरज असून कायमस्वरूपी घरे बांधून देण्याचे आश्वासन दिले। पाऊस थांबल्यानंतर पंचनामा करून घरांची नुकसान भरपाई दिली जाईल असे मुख्यमंत्र्यांनी सांगितले। संकेश्वर व्यतिरिक्त निपाणी, यमगरणी भेट देत राष्ट्रीय महामार्गाची देखील त्यांनी पाहणी केली। यावेळी महसूल मंत्री अशोक, मंत्री उमेश कत्ती, मंत्री लक्ष्मण सवदी, पालकमंत्री गोविंद कारजोळ आदी उपस्थित होते। 637 कुटुंबांना आश्रय केंद्रात स्थलांतरित केल्याची माहिती जिल्हाधिकारी MG हिरेमठ यांनी दिली। ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚು ಹಾನಿಯಾಗಿರೋ ಪ್ರದೇಶಗಳಿಗೆ ಎಲ್ಲಿ ಸ್ಥಳಾಂತರ ಮಾಡಿಕೊಂಡು ಜನ ಬಂದಿದ್ದಾರೆ ಆ ಜನಗಳನ್ನ ಭೇಟಿ ಮಾಡಿ ಕೆಲವು ಹಳ್ಳಿಗಳು ಭೇಟಿ ಮಾಡಿ ಸಾಯಂಕಾಲ ನಂತರ ವಾಪಸ್ ಹೋಗ್ತಾ ಇದ್ದೇನೆ। ದೇವರ ದಯೆಯಿಂದ ನಿನ್ನೆ ಇವತ್ತು ಮಳೆ ಕಡಿಮೆ ಆಗಿದೆ। ಸೊ ಇದೇ ರೀತಿ ಇನ್ನೊಂದು 3-4 ದಿವಸ ಮಳೆ ಕಡಿಮೆ ಆದರೆ ಎಲ್ಲ ಕಂಟ್ರೋಲ್ ಆಗುತ್ತೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನನಗಿದೆ। ದೇವರು ಪ್ರಾರ್ಥನೆ ಮಾಡ್ತೇನೆ, ಇನ್ನು ಕೆಲವು ದಿವಸ ಮಳೆ ನಿಂತು ಎಲ್ಲರೂ ನೆಮ್ಮದಿಯಿಂದ ಇರುವಂಥ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ। ಕಡಿಮೆ ಇದೆ ಮಳೆ, ಮಹಾರಾಷ್ಟ್ರದಲ್ಲೂ ಮಳೆ ಕಡಿಮೆ ಆಗಿದೆ, ಅದೇ ಒಂದು ಗುಡ್ ಸೈನ್, ಅದೊಂದು ತೃಪ್ತಿ ಇರುವಂಥದ್ದು। ಮೊಟ್ಟೆ ಟೆಂಡರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಪಾಸ್ಟ್ನಲ್ಲಿ ಸ್ಟ್ರಿಂಗ್ ಮಾಡಿರುವಂಥದ್ದು, ಅದರಲ್ಲಿ ಸ್ಪಷ್ಟವಾಗಿ ಅವರು ಏನಂದರೆ ದುಡ್ಡನ್ನು ಪಡೆದು ಟೆಂಡರನ್ನು ಕೊಡುವಂಥ ಕೆಲಸ ಮಾಡಿರುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಏನು ಪ್ರತಿಕ್ರಿಯೆ ಕೊಡ್ತಾರೆ? ನಾನು ಮಾಧ್ಯಮದಲ್ಲಿ ಎಲ್ಲವನ್ನ ನೋಡಿದ್ದೇನೆ, ಅದರ ವಾಸ್ತವಿಕ ಸ್ಥಿತಿಗತಿಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿ ಸೂಕ್ತ ಕ್ರಮವನ್ನು ತಗೊಳ್ತೇನೆ। ಸಾಯಂಕಾಲ ಬರೋದ್ರೊಳಗೆ ಬಂದ ತಕ್ಷಣ ನಿಮಗೂ ಗೊತ್ತಾಗುತ್ತೆ, ಬಂದಾದ್ಮೇಲೆ ಸೂಕ್ತ ತೀರ್ಮಾನ ತಗೊಳ್ಳಿ। ಸ್ವಾಮೀಜಿಗಳು ಸಭೆ ಮಾಡ್ತಾ ಇದ್ದಾರೆ, ಒಂದು ಸಮಾವೇಶ ಮಾಡ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ಏನು ಹೇಳಾಗ್ತದೆ? ಅದೇನು ಯಾವುದೇ ಸ್ವಾಮಿಗಳ ಈ ಥರ ಸಭೆ ಮಾಡುವಂಥ ಅಗತ್ಯ ಇಲ್ಲ। ಪ್ರಧಾನಿ ನರೇಂದ್ರ ಮೋದಿಯವ್ರ ಬಗ್ಗೆ, ಅಮಿತ್ ಶಾ ಬಗ್ಗೆ ಮತ್ತು ನಡ್ಡಾ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಬಗ್ಗೆ ನಮ್ಮ ವಿಶ್ವಾಸ ಇದೆ। ಹೇಳ್ರಿ ಸ್ವಲ್ಪ ಸರ್, ದಲಿತ ಮುಖ್ಯಮಂತ್ರಿಗಳನ್ನ ಏನ್ ಮಾಡ್ತೀರಾ? ಯಾಕಂತಂದ್ರೆ ಇಲ್ಲಿವರೆಗೂ ಸಹ ಯಾರು ದಲಿತ ಮುಖ್ಯಮಂತ್ರಿಗಳಾಗಿಲ್ಲ ಕರ್ನಾಟಕದಲ್ಲಿ, ಆ ನಿಟ್ಟಿನಲ್ಲಿ ಏನ್ ಮಾಡ್ತೀರಿ? ಅದು ನಾನೆಲ್ಲ ಮಾಡುವಂಥದ್ದು ಹೈಕಮಾಂಡು ಮೊದಲು ಏನು ತೀರ್ಮಾನ ತಗೊಂತಾರೆ ಇವತ್ತೊಂದು ಕಾದು ನೋಡಿಬಿಟ್ಟು ಆಮೇಲೆ ನಿಮಗೆ ತಿಳಿಸ್ತೀನಿ।